ಸ್ನೇಹಿತರೆ, ಬೃಂದಾವನಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ತರಕಾರಿಯ ವಿಶೇಷತೆಯನ್ನು ತಿಳಿಸ್ಕೊಡ್ತೀನಿ. ಈ ತರಕಾರಿ ನೋಡೋಕೆ ಕಿರುಬೆರಳಿನ ಗಾತ್ರದಲ್ಲಿರುತ್ತೆ. ಸಾಮಾನ್ಯವಾಗಿ ಹಳ್ಳಿಗಳ ಕಡೆ ಮನೆಗಳ ಹಿತ್ತಲಲ್ಲಿ ಈ ತರಕಾರಿ ಗಿಡವನ್ನ ಬೆಳೆಸ್ತಾರೆ. ಯಾಕಂದ್ರೆ ಇದು ಬೆಳೆಸೋದು ಬಹಳ ಸುಲಭ. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅನ್ನೋ ಹಾಗೆ ಈ ತರಕಾರಿ ಕಿರುಬೆರಳಿನ ಗಾತ್ರದಲ್ಲಿದ್ರು ಇದರ ಪ್ರಯೋಜನಗಳನ್ನ ಕೇಳಿದ್ರೆ ನಾಳೆನೇ ಈ ತರಕಾರಿನ ತಂದು ಪಲ್ಯ ಸಾರು ಮಾಡ್ಕೊಂಡು ತಿನ್ನೋಕೆ ಶುರು ಮಾಡ್ತೀರಾ. ಸಾಮಾನ್ಯವಾಗಿ ಎಲ್ಲ ಕಡೆ ಸಿಗೋ ಎಲ್ಲರಿಗೂ ಗೊತ್ತಿರೋ ತರಕಾರಿನೇ ಈ ತೊಂಡೆಕಾಯಿ. ಈ ತೊಂಡೆಕಾಯಿಯ ಪ್ರಯೋಜನಗಳನ್ನ ನೋಡೋಣ. ಸಾಧಾರಣವಾಗಿ ಬಳ್ಳಿ ರೀತಿ ಹಬ್ಬೋ ಈ ತೊಂಡೆಕಾಯಿ ಗಿಡ ಭಾರತ, ಆಫ್ರಿಕಾ ಮತ್ತು ಏಷ್ಯಾ ಖಂಡಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತವೆ. ಹಿಂದಿನ ಕಾಲದಿಂದಲೂ ಔಷಧೀಯ ಪದ್ಧತಿಯಲ್ಲಿ ಈ ತೊಂಡೆಕಾಯಿಯ ಬಳ್ಳಿ, ಎಲೆ, ಬೇರು, ಕಾಯಿಗಳಿಂದ ಗಿಡಮೂಲಿಕೆ ಔಷಧಿಯಾಗಿ ಹಲವಾರು ಆರೋಗ್ಯ ಸಮಸ್ಯೆಗೆ ಬಳಸ್ತಾ ಬಂದಿದ್ದಾರೆ. ಈ ತೊಂಡೆಕಾಯಿಯಲ್ಲಿ ಹೆಚ್ಚು ಫೈಬರ್ ಅಂಶ ಇರುತ್ತೆ. ವಿಟಮಿನ್ ಎ, B1, C ಮತ್ತು ಕ್ಯಾಲ್ಸಿಯಂ ಅಂಶ ಕೂಡ ಇರುತ್ತೆ. ತೊಂಡೆಕಾಯಿ ಬಳ್ಳಿಯ ಕಾಂಡದ 2 ಚಮಚ ಪುಡಿಯನ್ನ 1 ಲೋಟ ನೀರಿನಲ್ಲಿ ಕುದಿಸಿ ಕಷಾಯ ಮಾಡಿಕೊಂಡು ಕುಡಿದ್ರೆ ದೇಹದ ಅನಗತ್ಯ ಕೊಬ್ಬು ಕರಗುತ್ತೆ. ಕೆಲವೊಂದು ಅಧ್ಯಯನಗಳ ಪ್ರಕಾರ ತೊಂಡೆಕಾಯಿಗೆ ಕ್ಯಾನ್ಸರ್ ರೋಗದ ವಿರುದ್ಧ ಹೋರಾಡುವ ಶಕ್ತಿ ಇದೆ ಎಂದು ಹೇಳಲಾಗುತ್ತೆ. ಇದರಲ್ಲಿರೋ ನೈಸರ್ಗಿಕ ಆಂಟಿ ಆಕ್ಸಿಡೆಂಟ್ ಅಂಶ ಮನುಷ್ಯನ ದೇಹವನ್ನ ಫ್ರೀ ರಾಡಿಕಲ್ ಹಾವಳಿಯಿಂದ ಕಾಪಾಡುತ್ತೆ. ಇದರಿಂದ ದೇಹದ ಜೀವಕೋಶಗಳಿಗೆ ಮತ್ತು DNA ಅಂಶಗಳಿಗೆ ಹಾನಿಯಾಗೋದು ತಪ್ಪುತ್ತೆ. ಇನ್ನು ಈ ತೊಂಡೆಕಾಯಿಯಲ್ಲಿ ಕಬ್ಬಿಣದ ಅಂಶ ಸಮೃದ್ಧವಾಗಿರೋದ್ರಿಂದ ದೇಹದಲ್ಲಿ ಸುಸ್ತು ಉಂಟಾಗೋದನ್ನ ಕಡಿಮೆ ಮಾಡುತ್ತೆ. ಹಾಗೆ 2 ಹಸಿ ತೊಂಡೆಕಾಯಿ ತಿನ್ನೋದ್ರಿಂದ ಒಣ ಚರ್ಮವಾಗೋದನ್ನ ತಡೆದು ಚರ್ಮದ ರಕ್ಷಣೆ ಮಾಡುತ್ತೆ. ಹಾಗೆ ಜೀರ್ಣಕ್ರಿಯೆ ಉತ್ತಮವಾಗಕ್ಕೆ, ಶುಗರ್ ಲೆವೆಲ್ ಕಂಟ್ರೋಲ್ ಮಾಡಕ್ಕೆ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ಮೂತ್ರಪಿಂಡದ ಕಲ್ಲನ್ನ ಕರಗಿಸೋಕೆ ಕೂಡ ಸಹಾಯ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಈ ಗಿಡದ ಎಲ್ಲಾ ಭಾಗಗಳು ಅಂದ್ರೆ ಬಳ್ಳಿ, ಎಲೆ, ಬೇರು, ಕಾಯಿ ಎಲ್ಲ ಉಪಯೋಗಕ್ಕೆ ಬರುತ್ತವೆ. ಕಜ್ಜಿ, ತುರುಕಿ ಅಂತ ಚರ್ಮ ರೋಗಕ್ಕೂ ಕೂಡ ಔಷಧೀಯ ಸಸ್ಯವಾಗಿ ಇದನ್ನ ಬಳಸಲಾಗುತ್ತೆ. ಅಬ್ಬಬ್ಬಾ, ಎಷ್ಟೊಂದು ಬೆನಿಫಿಟ್ಸ್ ಇರೋ ತೊಂಡೆಕಾಯಿ ಎಷ್ಟು ದಿನ ತಿಂದಿಲ್ಲ ಅಂದ್ರೆ ಪರವಾಗಿಲ್ಲ. ಇನ್ನು ಮುಂದೆ ವಾರಕ್ಕೆ ಒಮ್ಮೆಯಾದ್ರೂ ಈ ತರಕಾರಿ ನಮ್ಮ ಊಟದ ಜೊತೆ ಇರ್ಲಿ ಅಲ್ವಾ? ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ತೊಂಡೆಕಾಯಿಯ ಮಜ್ಜಿಗೆ ಹುಳಿ ಮಾಡೋದನ್ನ ತೋರಿಸ್ಕೊಡ್ತೀನಿ. ಸರ್ವೇ ಜನ ಸುಖಿನೋ ಭವಂತು. ಶುಭ ದಿನ ನಿಮ್ದಾಗ್ಲಿ.